ಮಂಡ್ಯ ಲೋಕಸಭಾ ಚುನಾವಣಾ ಅಖಾಡಕ್ಕಿಳಿದ ಟ್ರಬಲ್ ಶೂಟರ್ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ನಾಯಕರ ಮನವೊಲಿಸಲು ಮುಂದಾದ ಡಿಕೆಶಿ. ಇದು ಈ ಕ್ಷಣದ ದೊಡ್ಡ ಬ್ರೇಕಿಂಗ್ ನ್ಯೂಸ್. ಮಂಡ್ಯ ಜಿಲ್ಲೆ ಭಿನ್ನಮತ ಶಮನದ ಹೊಣೆ ಡಿಕೆ ಶಿವಕುಮಾರ್ ಹೆಗಲಿಗೆ ನೀಡಿದ ಸಿಎಂ ಕುಮಾರಸ್ವಾಮಿ. ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ಡಿಕೆ ಶಿವಕುಮಾರ್ ಇದೀಗ ಎಂಟ್ರಿ ಕೊಟ್ಟಿದ್ದಾರೆ. ಆದರೆ ಯಾರನ್ನ ಮನವೊಲಿಸ್ತಾರೆ? ಕಾಂಗ್ರೆಸ್ ನಾಯಕರನ್ನ ಮನವೊಲಿಸ್ತಾರಾ? ಆ ಮೂಲಕ ಸುಮಲತಾ ಅವರ ಬೆನ್ನಿಗೆ ನಿಲ್ಲಬೇಡಿ ಅಂತ ಹೇಳ್ತಾರಾ? ಅಥವಾ ಕಾಂಗ್ರೆಸ್ನವರೆಲ್ಲರೂ ಕೂಡ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಅಂದರೆ ಜೆ ಡಿ ಎಸ್ಗೆ ಮತ ಹಾಕಿ ಅಂತ ಹೇಳ್ತಾರಾ? ಯಾಕೆಂತಂದರೆ ಇದು ಇದೀಗ ಕಾಂಗ್ರೆಸ್ಗೆ ನುಂಗಲಾರದ ಬಿಸಿ ತುಪ್ಪವಾಗಿದೆ. ಎಷ್ಟು ಪ್ರಭಾವಶಾಲಿಯಾಗಿ ಮಂಡ್ಯದಲ್ಲಿ ಜೆ ಡಿ ಎಸ್ ಇದೆಯೋ, ಆದರೆ ಈ ಬಾರಿ 7-7 ಕ್ಷೇತ್ರ ಮತ್ತು ಕೆ ಆರ್ ನಗರ ಕ್ಷೇತ್ರವನ್ನು ಕೂಡ, ಅದು ಮೈಸೂರು ಜಿಲ್ಲೆಗೆ ಬರುತ್ತೆ, ಆದರೆ ಲೋಕಸಭಾ ಕ್ಷೇತ್ರದ ವಿಚಾರ ಬಂದಾಗ ಅದು ಮಂಡ್ಯ ಜಿಲ್ಲೆಗೆ ಬರುತ್ತೆ ಎಲೆಕ್ಷನ್ ಟೈಮಲ್ಲಿ. ಸೊ ಹಾಗಾಗಿ 8-8 ಕ್ಷೇತ್ರಗಳನ್ನು, ವಿಶೇಷವಾಗಿ ಸಾರಾ ಮಹೇಶ್ ಇರುವಂಥ ಕ್ಷೇತ್ರ ಅದು, ವಿಶೇಷವಾಗಿ 8-8 ಕ್ಷೇತ್ರಗಳಲ್ಲಿ ಜೆ ಡಿ ಎಸ್ ಇದೆ. ಆದರೂ ಕೂಡ 2013 ನಡೆದಂಥ ಚುನಾವಣೆಯಲ್ಲಿ ಪುಟ್ಟರಾಜು ಹಾಗೂ ರಮ್ಯಾ ನಡುವೆ ಕೇವಲ 5,000 ಮತಗಳ ಅಂತರದಿಂದ ರಮ್ಯಾ ಪರಾಭವಗೊಂಡಿದ್ದರು, ಪುಟ್ಟರಾಜು ಗೆದ್ದಿದ್ದರು. ಆದರೆ ಕೆಲವು ವೈಯಕ್ತಿಕ ಹೇಳಿಕೆಗಳು ಕೆಲವರ ಪರವಾಗಿ ಕೆಲಸ ಮಾಡಿದ್ದು ನಿಜ. ಈಗಲೂ ಅಷ್ಟೇ ಕೆಲವು ವೈಯಕ್ತಿಕ ಹೇಳಿಕೆಗಳನ್ನು ಅಲ್ಲಿ ಹೇಳಲಾಗ್ತಾ ಇದೆ. ಡಿ ಸಿ ತಮ್ಮಣ್ಣ ಅವರಿರ್ಬೋದು, ರೇವಣ್ಣ ಅವರಿರ್ಬೋದು, ಅನೇಕ ಹೇಳಿಕೆಗಳು, ಅದು ಸುಮಲತಾ ಅವರಿಗೆ ಪ್ಲಸ್ ಆಗುತ್ತೋ ಮೈನಸ್ ಆಗುತ್ತೋ ಗೊತ್ತಿಲ್ಲ. ಆದರೆ ವೈಯಕ್ತಿಕ ಹೇಳಿಕೆಗಳು ಯಾವತ್ತೂ ಕೂಡ, ಯಾರ ವೈಯಕ್ತಿಕ ಹೇಳಿಕೆಗಳನ್ನು ಕೊಟ್ಟು ಟೀಕೆ ಮಾಡಿದರೂ ಅವರಿಗೆ ಲಾಭವಾದಂಥ ಇತಿಹಾಸ ಯಾವತ್ತೂ ಇಲ್ಲ. ಇನ್ನು ಅತೃಪ್ತ ನಾಯಕರಾದ ಚಲುವರಾಯಸ್ವಾಮಿ, ನರೇಂದ್ರ ಸ್ವಾಮಿ, ರಮೇಶ್ ಬಂಡಿ ಸಿದ್ದೇಗೌಡ. ರಮೇಶ್ ಬಂಡಿ ಸಿದ್ದೇಗೌಡ ಶ್ರೀರಂಗಪಟ್ಟಣದ ಕಾಂಗ್ರೆಸ್ ಪರಾಜಿತ ಮಾಜಿ MLA ರಮೇಶ್ ಬಂಡಿ ಸಿದ್ದೇಗೌಡರು. ಮೊದಲು ಅವರು ಜೆ ಡಿ ಎಸ್ ಅಲ್ಲಿದ್ದರು, ನಂತರ ರವೀಂದ್ರ ಶ್ರೀಕಂಠಯ್ಯ ಅವರು ಜೆ ಡಿ ಎಸ್ ಬಂದಾಗ ಇವರು ಕಾಂಗ್ರೆಸ್ಗೆ ಹೋದರು. ಅದಾದ ನಂತರ ನರೇಂದ್ರ ಸ್ವಾಮಿ, ನರೇಂದ್ರ ಸ್ವಾಮಿ ಯಡಿಯೂರಪ್ಪ ಕಾಲಾವಧಿಯಲ್ಲಿ ಪಕ್ಷೇತರರಾಗಿ ಗೆದ್ದು ಮಿನಿಸ್ಟರ್ ಆದವರು ಕೂಡ, ಆದರೆ ಸಿದ್ದರಾಮಯ್ಯ ಅವರ ಫಾಲೋವರ್, ಮಳವಳ್ಳಿಯಲ್ಲಿ ಈ ಬಾರಿ ಸೋತಿದ್ದಾರೆ. ಇನ್ನು ಅತೃಪ್ತ ನಾಯಕರಾದ ಚಲುವರಾಯಸ್ವಾಮಿ, ಚಲುವರಾಯಸ್ವಾಮಿ ಅವರು 2020 ಗೌರ್ಮೆಂಟಲ್ಲಿ ಸಚಿವರಾಗಿದ್ದಂಥವರು, ನಾಗಮಂಗಲದಿಂದ MLA ಆಗಿದ್ದಂಥವರು, ಜೆ ಡಿ ಎಸ್ ಅಲ್ಲಿದ್ದರು, ಕಳೆದ ಬಾರಿ ಕಾಂಗ್ರೆಸ್ಗೆ ಹೋದರು. ಹಾಗಾಗಿ ಕಾಂಗ್ರೆಸ್ನಲ್ಲಿದ್ದಂಥ ಸುರೇಶ್ ಗೌಡ ಅವರು ಜೆ ಡಿ ಎಸ್ಗೆ ಬಂದುಬಿಟ್ರು. ಓಕೆ, ನಂದನ್ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ನಂದನ್, ಇದೀಗ ಡಿ ಕೆ ಶಿವಕುಮಾರ್ ಬಂದು ಶಮನಗೊಳಿಸುದಿದ್ರೆ ಹೇಗೆ? ಕಾಂಗ್ರೆಸ್ನವರನ್ನೆಲ್ಲ ಸಮಾಧಾನ ಮಾಡಿಬಿಟ್ಟು ನೀವು ಸುಮಲತಾ ಅವ್ರ ಜೊತೆ ಹೋಗಬೇಡಿ ಅಂತ ಹೇಳೋದಾ, ಅಥವಾ ನೀವೆಲ್ಲ ಜೆ ಡಿ ಎಸ್ಗೆ ಓಟ್ ಹಾಕಿ ಅಥವಾ ನಿಖಿಲ್ ಕುಮಾರಸ್ವಾಮಿಗೆ ಓಟ್ ಹಾಕಿ ಅಂತ ಹೇಳೋದಾ? ಈ ಸಂದರ್ಭದಲ್ಲಿ ಉದ್ಭವ ಆಗುವಂಥದ್ದು ಪ್ರಶ್ನೆ ಇದೆಯಲ್ಲ, ನಮ್ಮ ಅಸ್ತಿತ್ವ ಏನು ಕಾಂಗ್ರೆಸ್? ಆ ಪ್ರಶ್ನೆಗೆ ಉತ್ತರ ಏನಿದೆ ಅವ್ರ ಬಳಿ? ಏನ್ ಮಾಡ್ತಾರಂತೆ ಡಿ ಕೆ ಶಿವಕುಮಾರ್ ಅಲ್ಲಿ ಹೋಗಿ? ಜಯಪ್ರಕಾಶ್, ಈಗಾಗಲೇ ಕಾಂಗ್ರೆಸ್ ಟಿಕೆಟ್ ಕೈ ತಪ್ಪುವ ಹಿನ್ನೆಲೆಯಲ್ಲಿ ಪಕ್ಷೇತರವಾಗಿ ಸ್ಪರ್ಧೆ ಮಾಡಲಿಕ್ಕೆ ಎಲ್ಲ ಸಿದ್ಧತೆಗಳನ್ನ ನಡೆಸಿಕೊಂಡಿರುವಂತಹ ಸುಮಲತಾ ಅವರ ಜೊತೆಯಲ್ಲಿ ಮಂಡ್ಯದ ಕಾಂಗ್ರೆಸ್ ಮುಖಂಡರೇನಿದ್ದಾರೆ ಅಂದ್ರೆ ಪರಾಜಿತ ಅಭ್ಯರ್ಥಿಗಳು. ಕಳೆದ ವಿಧಾನಸಭೆಯಲ್ಲಿ ಜೆಡಿಎಸ್ ವಿರುದ್ಧ ಸ್ವತಂತ್ರ ಕಾಂಗ್ರೆಸ್ನ ಅಭ್ಯರ್ಥಿಗಳೇನಿದ್ರು ಅವರೆಲ್ಲರೂ ಕೂಡ ಪರೋಕ್ಷವಾಗಿ ಬೆಂಬಲವನ್ನ ನೀಡ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇತ್ತು. ಅದರಂತೆ ಎಲ್ಲಾ ಕಡೆ ಕ್ಷೇತ್ರ ಪ್ರವಾಸವನ್ನ ಮಾಡಿದಂತ ಸುಮಲತಾ ಅವರಿಗೆ ಓದಲೆಲ್ಲ ಒಂದು ಅಭೂತಪೂರ್ವ ಸ್ವಾಗತ ಸಿಗ್ತಾ ಇತ್ತು. ಅದೆಲ್ಲದಕ್ಕೂ ಕಾರಣ ಪರಾಜಿತ ಅಭ್ಯರ್ಥಿಗಳೇ, ಕಾಂಗ್ರೆಸ್ನ ಮುಖಂಡರುಗಳೇ ಈ ರೀತಿ ಅವರಿಗೆ ಬೆಂಬಲ ನೀಡ್ತಾ ಇದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇತ್ತು. ಅದರ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಒಂದು ಜಿಲ್ಲಾ ನಾಯಕರಿಗೆ ಒಂದು ಸ್ಪಷ್ಟ ಸೂಚನೆಯನ್ನು ನೀಡಿತ್ತು. ಅಂದ್ರೆ ಒಂದು ವೇಳೆ ಕಾಂಗ್ರೆಸ್ ಟಿಕೆಟ್ ಸಿಗದೇ ಇದ್ರೆ ಸುಮಲತಾ ಅವರಿಗೆ ಅವ್ರಿಗೆ ಬೆಂಬಲ ನೀಡುವಂತಿಲ್ಲ ನೀವು, ಅಂದ್ರೆ ಜೆಡಿಎಸ್ ಪರವಾಗಿ ಸಪೋರ್ಟ್ ಮಾಡಬೇಕು ಅನ್ನೋ ಮಾತುಗಳು ಕೂಡ, ಸೂಚನೆಯನ್ನು ಕೂಡ ಸಿಕ್ಕಿತ್ತು. ಆದ್ರೆ ಇದು ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದಂತ ಜಿಲ್ಲಾ ನಾಯಕರೇನಿದ್ರು ಅವರು ಕೂಡ ಪರೋಕ್ಷವಾಗಿ ಒಂದು ಬೆಂಬಲವನ್ನ ಸುಮಲತಾ ಅವರಿಗೆ ನೀಡಿದ್ರು. ಅಂದ್ರೆ ಈಗಾಗಲೇ ಜೆಡಿಎಸ್ ಭದ್ರಕೋಟೆ ಮಂಡ್ಯ 8 ಕ್ಷೇತ್ರಗಳಲ್ಲಿ ಜೆಡಿಎಸ್ ಶಾಸಕರಿದ್ದಾರೆ. ಈಗ ಕಾಂಗ್ರೆಸ್ಗೆ ಅಳಿವು ಇಳಿವಿನ ಪ್ರಶ್ನೆ, ಅಸ್ತಿತ್ವದ ಪ್ರಶ್ನೆ, ಈ ಕಾರಣವನ್ನ ನೀಡಿ ಈಗಾಗಲೇ ಹೈಕಮಾಂಡ್ ಗಮನಕ್ಕೆ ತಂದಿದ್ದ ಜಿಲ್ಲಾ ನಾಯಕರು ಪರೋಕ್ಷವಾಗಿ ಬೆಂಬಲ ನೀಡೇ ನೀಡ್ತೀವಿ ಅನ್ನುವಂತ ಮಾತನ್ನು ಕೂಡ ಈಗ ಹೈಕಮಾಂಡ್ಗೆ ತಿಳಿಸಿದ್ರು. ಅದರಂತೆ ಈಗ ಸಿಎಂ ಕುಮಾರಸ್ವಾಮಿ ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರು ಜೆಡಿಎಸ್ ಇಂದ ಕಣಕ್ಕಿಳಿತಾ ಇದ್ದಾರೆ. ಮೈತ್ರಿಕೂಟದ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಸಹಜವಾಗಿ ಕಾಂಗ್ರೆಸ್ ಅವರಿಗೆ ಸಪೋರ್ಟ್ ಮಾಡಬೇಕಾಗತ್ತೆ. ಆದ್ರೆ ಸುಮಲತಾ ಅವರಿಗೆ ಬೆಂಬಲ ನೀಡ್ತೀವಿ ಅನ್ನೋ ಕಾಂಗ್ರೆಸ್ ಮುಖಂಡರ ಹೇಳಿಕೆಗಳಿತ್ತು, ಅದನ್ನ ತಡೆಯೋದು ಈಗ ಜೆಡಿಎಸ್ಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಇವತ್ತು ನಾಳೆಯಿಂದ ಈಗಾಗಲೇ ಡಿಕೆಶಿ ಅವರು ಮಂಡ್ಯ ಅಖಾಡಕ್ಕೆ ಇಳಿತಾರೆ ಅನ್ನೋ ಮಾತುಗಳು ಕೂಡ ಕೇಳ್ಬರ್ತಾ ಇರುವಂತದ್ದು. ಅಂದ್ರೆ ಸಿಎಂ ಕುಮಾರಸ್ವಾಮಿ ಅವರ ಒತ್ತಾಯದ ಮೇರೆಗೆ ಅವರು ಮಂಡ್ಯ ಅಖಾಡಕ್ಕೆ ಇಳಿತಾ ಇರುವಂತದ್ದು. ಅಂದ್ರೆ ಅವರನ್ನ ಈ ಏನ್ ಅತೃಪ್ತ ನಾಯಕರಿದ್ದಾರೆ ಈಗಾಗಲೇ ಮನವಿ ಮಾಡಿ ಹಾಗಿದ್ರೆ ಹಾಗಿದ್ರೆ ಈಗ ಡಿಕೆ ಶಿವಕುಮಾರ್ ಅವರು ಹುಬ್ಳಿಯಲ್ಲಿ ಮಾತಾಡಿದ್ದಾರೆ, ಅವರ ಮಾತಿನ ಮರ್ಮ ಏನು ಕೇಳ್ಕೊಂಬರೋಣ. ಕಾಂಗ್ರೆಸ್ ಪಕ್ಷ ಮುಂಚಿತವಾಗಿ ತೀರ್ಮಾನ ಮಾಡಿಬಿಟ್ಟು ಆಕಸ್ಮಿಕವಾಗಿ ನಮ್ಮ ಮಿತ್ರ ನಮ್ಮ ಜೊತೆ ಇರಲಿಕ್ಕೆ ಆಗಲಿಲ್ಲ, ಇಟ್ ಈಸ್ ಭಗವಂತನ ಲೀಲೆ. ಆ ದೃಷ್ಟಿಯಿಂದ
ನಾವು ಮಾತಾಡಿದ್ದು ನಾನು ರಿಕ್ವೆಸ್ಟ್ ಮಾಡಿದ್ದು ನಿಜ. ಅದು ವಾಪಸ್ ಬರ್ತೀನಿ ಅಂತ ನಮ್ಮ ಹೆಣ್ಮಗಳು ಹೇಳಿದ್ದು ಶ್ರೀಮತಿ ಸುಮಲತಾ ಅವರು. ಬಟ್ ವಾಪಸ್ ನನಗೆ ಮಾತಾಡೋಕ್ಕಾಗಲಿಲ್ಲ. ಪಾರ್ಲಿಮೆಂಟ್ ಮಂಚಿದ್ವಾಗೆ ಪಾರ್ಲಿಮೆಂಟು ಖಾಲಿ ಇದ್ದಿದ್ದರೆ ಇಲ್ಲ ನಮ್ಮ ಹತ್ರ ಖಾಲಿ ಇದ್ದಿದ್ದರೆ ಥಿಂಗ್ಸ್ ಬೇರೆ ವಿಚಾರ ಆಯಿತು. ಅದು ನಾವು ಅಷ್ಟೊತ್ತಿಗೆ ಸೀಟನ್ನು ಬಿಟ್ಕೊಟ್ಬಿಟ್ಟಿದ್ದೆ ನಾವು. ಅದರಿಂದ ಈಗಾಗಲೇ ನಮ್ಮ ಸಿ ಎಲ್ ಪಿ ನಾಯಕರು ಸಿದ್ದರಾಮಯ್ಯ ಅವರು ಅವರ ವಿಚಾರದಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಹಿಂದೆ ಕೂಡ ಸಾಕಷ್ಟು ನಾಯಕರುಗಳು ಆತರ ಮೃತಪಟ್ಟಾಗ ಅವ್ರ ಕುಟುಂಬವನ್ನು ಚುನಾವಣೆ ನಿಲ್ಲಿಸಿ ಸ್ಪರ್ಧಿಸಿದಂಥದ್ದು ಸಾಕಷ್ಟಿದೆ. ಅದಕ್ಕೆ ಕೂಡ ಗಂಟ್ಸತ್ತು 2 ತಿಂಗಳಾಗಿಲ್ಲ ಈ ಅಮ್ಮ ರಾಜಕೀಯ ಮಾಡ್ತಾಳೆ ಅನ್ನುವಂಥ ಟೀಕೆ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತ ನನಗೆ ಗೊತ್ತಿಲ್ಲ. ನಾನು ಅದನ್ನು ನೋಡ್ಬಿಟ್ಟು ಹೇಳ್ತೀನಿ. ನಾನು ನೋಡಿದ್ರೆ ಸುಮ್ಮನೆ ಕಾಮೆಂಟ್ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಅವ್ರು ಏನು ಮಾಡಿದಾರೋ ಬಿಟ್ಟಿದ್ದಾರೋ ಅಂತ ನಂಗೆ ಗೊತ್ತಿಲ್ಲ. ನಾನು ನೋಡ್ಬಿಟ್ಟು